ನನ್ನ ಹೆಸರು ಬಸವರಾಜ ಶ್ರುತಿ ಅಂತೇಳಿ. ನನ್ನ ಮಗಳಾದ ಅರ್ಷಿತಾ ಬಿ ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದಾಳೆ ಇದೇ ಸ್ಕೂಲಲ್ಲಿ. ಮತ್ತು ಇನ್ನೊಬ್ಬಳು ಮಗಳಾದ ಗೌತಮಿ ಬಿ ಎಲ್ ಪಿ ಜಿ ಓದ್ತಾ ಇದ್ದಾಳೆ. ನನ್ನ ಮಕ್ಕಳು ಈ ಮಟ್ಟಕ್ಕೆ ಬೆಳೀತಿದ್ದಾರೆ ಇಷ್ಟು ವಯಸ್ಸಿಗೆ ಅಂದರೆ ನನಗೆ ಭಾಳ ಖುಷಿ ಆಗ್ತಾ ಇದೆ. ಈ ಸ್ಕೂಲಲ್ಲಿ ಹೇಳಬೇಕು ಅಂದರೆ ಬೆಳಗ್ಗೆ ಒಂದು ಅರ್ಧ ಗಂಟೆ ಒಂದು 45 minutes ಇಲ್ಲಿ ಯೋಗ ಕಲಿಸ್ತಾರೆ ಮಕ್ಕಳಿಗೆ. ಅದು ಮೇಯ್ನ್ ಸ್ಕೂಲಲ್ಲಿ ಅದು ಮೇಯ್ನ್ ಆಗಿದೆ. ಇಲ್ಲಿ ನಮಗೆ ಭಾಳ ಖುಷಿ ಆಗುತ್ತೆ. ಇವತ್ತು ನೋಡಿಬಿಟ್ಟು ನಾನು ತುಂಬ ಖುಷಿಪಟ್ಟೆ. ನಮ್ಮ ಮನೆಗೆ ಯಾವಾಗೋ ನಮ್ಮ ಮನೆಗೆ ಬರ್ತಾ ಇದ್ರು, ಇವತ್ತು ನಾನು ಬಂದಿದ್ದೀನಿ, ಭಾಳ ಖುಷಿ ಆಯಿತು. ನನ್ನ ಮಗಳು ಈ ವಯಸ್ಸಿಗೆ ಈ 2ನೇ ಕ್ಲಾಸಿಗೆ ಮತ್ತೆ ಎಲ್ ಕೆ ಜಿ ಓದ್ತಾ ಇದ್ದಾಳೆ ಗೌತಮಿ ಅಂತ. ಇಂಗ್ಲೀಷಲ್ಲಿ ಮನೆಯಲ್ಲಿ ಮಾತಾಡ್ತಾರೆ, ನಮ್ಮ ಮನೆಯಲ್ಲಿ ಯಾರೂ ಮಾತಾಡಲ್ಲ. ಆದ್ರೆ ನಮ್ಮ ಮನೆಗೆ ಅವರಿಬ್ರು ಮಾತಾಡ್ತಾ ಇರ್ತಾರೆ, ನಾವು ನೋಡ್ಬಿಟ್ಟು ಖುಷಿ ಕೊಡ್ತಾ. ನಾವು ಆದಷ್ಟು ಟ್ರೈ ಮಾಡ್ತಾ ಇದೀವಿ ಮಾತಾಡ್ಲಿಕ್ಕೆ, ಅವ್ರ ಕಡೆಯಿಂದ ನಾವು ಕಲಿತಾ ಇದೀವಿ ಅನ್ಸ್ತಾ ಇದೆ. ಇವಾಗ ಬಹಳ ಖುಷಿ ಆಗ್ತದೆ ಈ ಸ್ಕೂಲಲ್ಲಿ. ಈ ಸ್ಕೂಲು ನಮ್ಮ ಮಕ್ಕಳಿಗೆ ಸಿಗಬೇಕು. ಆಕ್ಚುಲಿ ನನ್ನ ಅರ್ಷಿತಾ ಆರ್ ಟಿ ಎ ಸ್ಟೂಡೆಂಟ್. ಇಲ್ಲಿ ಭೇದೆ ಭಾವ ಎಂದೂ ಮಾಡ್ತಾ ಇಲ್ಲ ಸ್ಕೂಲಲ್ಲಿ. ಬೇರೆ ಸ್ಕೂಲಲ್ಲಿ ಮಾಡ್ತಾರೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ನನ್ನ ಸ್ನೇಹಿತರು ಹೇಳ್ತಾ ಇದ್ದಾರೆ ಹೆಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ, ಅಷ್ಟು ತಗೋತಾರೆ ಇಷ್ಟು ತಗೋತಾರೆ ಫೀಸ್ ಎಲ್ಲ ಅಂತ ಹೇಳ್ತಾರೆ. ಇಲ್ಲಿ ಆ ಥರ ಇಲ್ಲ, ಒಂದೇ ಥರ ಎಲ್ಲ ಒಂದೇ ಮಕ್ಕಳನ್ನ ಒಂದೇ ಥರ ನೋಡ್ತಾ ಇದ್ದಾರೆ. ಆರ್ ಟಿ ಎ ಸ್ಟೂಡೆಂಟ್ ಫಸ್ಟ್ ಆಫ್ ಆಲ್ ಆರ್ ಟಿ ಎ ಸ್ಟೂಡೆಂಟ್ ನನ್ನ ಮಗಳು. ತುಂಬ ಖುಷಿ ಈ ಸ್ಕೂಲ್ ನಮಗೆ ಸಿಕ್ಕಿರೋದು ದೊಡ್ಡ ಪುಣ್ಯ ಅಂತ ತಿಳ್ಕೊಂಬಿಟ್ಟಿದ್ದೀನಿ ನಾನು. ಇದಕ್ಕೂ ಮೊದಲು ನನ್ನ ಮಗಳ ಅರ್ಷಿತಾ ಬೇರೆ ಸ್ಕೂಲಲ್ಲಿ ಓದ್ತಾ ಇದ್ದು. ಆರ್ ಟಿ ಎ ಸಿ ಟಿ ಎಲ್ ಕೆ ಜಿಗೆ ನಮ್ಗೆ ಇಲ್ಲಿಗೆ ಸಿಗಬೇಕು ಅಂತ ನಾವು ದೇವರು ಬಯಸ್ತಾ ಇದ್ವಿ. ಇಲ್ಲಿಗೆ ಸಿಕ್ಕಿರೋದು ನಮಗೆ ದೊಡ್ಡ ಪುಣ್ಯ ಆಗಿಬಿಟ್ಟಿದೆ. ಓಕೆ ಸರ್,